ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ರೈತರ ಬವಣೆ ಬಗ್ಗೆ ಒಂದು ಕವನ ಬರೆದಿದ್ದೀನಿ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ಈ ವಿಡಿಯೋ ಮಾಡಿದ್ದೀನಿ. ಇದು ಇವಾಗ ಕಬ್ಬು ಬೆಳೆಗಾರರ ಸಂಕಷ್ಟವನ್ನು ನಾನು ಒಂದು ಕವನದ ಮುಖಾಂತರ ನಿಮಗೆ ತಿಳಿಸಲು ಇಷ್ಟಪಡ್ತೇನೆ. ಮೊದಲನೇ ನಾನು ಓದ್ತೀನಿ, ಹಂಗೆ ನೀವು ಅರ್ಥ ಮಾಡ್ಕೊತೀರ ಅಂತ ತಿಳ್ಕೊಂಡಿದ್ದೀನಿ. ಬೆಳೆದೀನಿ ಸಿಹಿ ನಾನು, ಬೆಳೆದೀನಿ ಸಿಹಿ ನಾನು, ಎತ್ತುಗಳ ಗೋಂದಲೆಯಲ್ಲಿ 4 ದಂಟಿಲ್ಲ. ಮೂಕ ಪ್ರಾಣಿಗಳು ಹಸಿವಾದರೂ ಕೂಗಾದ ನಿಂತವ, ತನ್ನ ಒಡೆಯನ ಕಷ್ಟ ನೋಡಿ. ಬೆಳೆದೀನ ಸಿಹಿ ನಾನು, ಬೆಳೆದೀನ ಸಿಹಿ ನಾನು, ಮಕ್ಕಳು ಕೇಳವ ತನ್ನ ತಾಯಿಯನ್ನು, ಹೊಲದಲ್ಲಿ ಸಿಹಿ ಬೆಳೆದು ಮನೆಯಲ್ಲಿ ಗಂಜಿ ಹಾಕವ. ಬೆಳೆದೀನಿ ಸಿಹಿ ನಾನು, ಬೆಳೆದೀನಿ ಸಿಹಿ ನಾನು, ನನ್ನ ಹೆಂಡತಿ ಕೇಳ್ಯಾಳ ಮನೆಯಲ್ಲಿ ಕಹಿ, ಹೊಲದಲ್ಲಿ ಸಿಹಿಯೇನ ನನ್ನ ಒಡೆಯ ಎಂದು. ಬೆಳೆದೀನಿ ಸಿಹಿ ನಾನು, ಬೆಳೆದೀನಿ ಸಿಹಿ ನಾನು, ನೆಂಟರು ಕೇಳ್ಯಾರ ನಿನ್ನ ಹೊಲದಲ್ಲಿ ಹಸಿರು, ನಿನ್ನ ಅಂಗಿ ಕೆಸರು, ಹೆಂಗೈತೆ ಜೀವನ ಎಂದು. ಬೆಳೆದೀನಿ ಸಿಹಿ ನಾನು, ಬೆಳೆದೀನಿ ಸಿಹಿ ನಾನು, ದರ್ಪಣದೊಳಗ ನನ್ನ ಮಗವನ್ನು ದರ್ಪದಿಂದ ನೋಡುತ್ತಿದ್ದೆ, ಈಗ ಅದೇ ನನ್ನ ಕೇಳುತ್ತೈತೆ, ಬೇಕಿತ್ತ ಮಗ ಸಿಹಿ ಕಹಿ ಎಂದು. ಬೆಳೆದೀನಿ ಸಿಹಿ ನಾನು, ಬೆಳೆದೀನಿ ಸಿಹಿ ನಾನು. ಪಾವನ ಪಿ ಮರೋಣ. ಈ ಕವನ ನಿಮಗೆಲ್ಲರಿಗೂ ತುಂಬ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಈಗ ನಡೀತಾ ಇರುವಂತಹ ನಮ್ಮ ಕರ್ನಾಟಕದಲ್ಲಿ ರೈತರ ಬವಣೆ ಬಗ್ಗೆ ಏನೋ ನ್ಯೂಸ್ ನೋಡ್ತಾಯಿದ್ದೆ, ವಾರ್ತೆಗಳು ನೋಡ್ತಾಯಿದ್ದೆ. ಇಷ್ಟ ಆಯಿತು, ತಡಿ ನಮ್ಮ ರೈತರ ಬಗ್ಗೆ ಯಾಕೆ ಬರಿಬಾರ್ದು ನಾನೊಂದು ಕವನನ ಅಂತ ತಲೆಯಲ್ಲಿ ಬಂತು. ಅದಕ್ಕೆ ಈ ಕವನ ನಮ್ಮ ರೈತರ ಪರವಾಗಿ ಬರೆದಂಥ ಕವನ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ ಯು. ತುಂಬ ಧನ್ಯವಾದಗಳು.